ಪರಿಸರ ದಿನಾಚರಣೆಯಂದೇ ಮರಕ್ಕೆ ಕೊಡಲಿ ಏಟು ಬಿದ್ದಿದೆ. ಬಾಗಲಕೋಟೆಯಲ್ಲಿ ಬೃಹತ್ ಮರಗಳ ಮಾರಣ ಹೋಮ ನಡೆದಿದೆ. ರಸ್ತೆ ಅಗಲೀಕರಣ ನೆಪದಲ್ಲಿ ಮರಗಳಿಗೆ ಕೊಡಲಿ ಏಟು ಬಿದ್ದಿರುವಂತದ್ದು. ಬನಹಟ್ಟಿಯಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಮರಗಳನ್ನು ನಾಶ ಮಾಡಲಾಗಿದೆ. 1.26 ಕಿಲೋಮೀಟರ್ನಲ್ಲಿ ಸುಮಾರು 67 ಮರಗಳನ್ನು ನಾಶ ಮಾಡಲಾಗಿದ್ದು, ಗಿಡ ಮರಗಳನ್ನು ಕತ್ತರಿಸಿದ್ದಕ್ಕೆ ಪರಿಸರ ಪ್ರೇಮಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅಭಿವೃದ್ಧಿ ನೆಪದಲ್ಲಿ ಮರಗಳ ಮಾರಣ ಹೋಮ ಮಾಡುವುದು ಸರಿಯಲ್ಲ. ಬೇರು ಸಮೇತ ಮರಗಳನ್ನು ಸ್ಥಳಾಂತರ ಮಾಡಬಹುದಿತ್ತು. ಅಧಿಕಾರಿಗಳು ಈ ಬಗ್ಗೆ ಗಮನವನ್ನ ಹರಿಸದೆ ಕಡಿದು ಹಾಕಿದ್ದು ಸರಿಯಲ್ಲ. ಮರಗಳನ್ನು ಕಡಿದು ಹಾಕಿದ್ದಕ್ಕೆ ಪರಿಸರ ಪ್ರೇಮಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೋಡ್ ಮಾಡುವ ರಸ್ತೆಯನ್ನು ಅಗಲೀಕರಣ ಮಾಡಲಿಕ್ಕೆ ಏನು ಗಿಡಗಳನ್ನು ಕಡಿಯಾಕತ್ತಾರ, ಗಿಡಗಳ ಮಾರಣ ಹೋಮಗಳನ್ನು ಮಾಡಾಕತ್ತಾರ. ಇದು ದಯಮಾಡಿ ನಿಲ್ಲಬೇಕು. ಯಾಕಂತಂದ್ರೆ ಇವತ್ತು ನಾವು ಪರಿಸರ ದಿನಾಚರಣೆ ಮಾಡಲಿಕ್ಕೆ, ಆಮೇಲೆ ಪರಿಸರದ ಅನೇಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಗಿಡಗಳನ್ನು ನೆಡುವುದರ ಜೊತೆಗೆ ಪರಿಸರ ಉಳಿಬೇಕು ಅಂತ ಹೇಳಿ ನಾವೆಲ್ಲನೂ ಸಾಕಷ್ಟು ಪ್ರಯತ್ನಗಳನ್ನು ಮಾಡುವಂಥ ದಿನಮಾನಗಳಲ್ಲಿ ಆಧುನಿಕ ತಂತ್ರಜ್ಞಾನಗಳ ಮೂಲಕ ಇರುವಂತಹ ಮರಗಳನ್ನು ಬೇರೆ ಜಾಗಕ್ಕೆ ಸ್ಥಳಾಂತರ ಮಾಡುವಂಥ ಆಧುನಿಕ ತಂತ್ರಜ್ಞಾನಗಳು ಕೂಡ ಬಂದರೂ ಸಹಿತ ಇವತ್ತು ಮರಗಳನ್ನು ಹಾಳು ಮಾಡುವುದರಿಂದ ಈ ರಾಜ್ಯದ ದೇಶದ ಪರಿಸರವನ್ನು ಹಾಳು ಮಾಡುವಂತಹ ಕೆಲಸ ನಡೀತಾ ಇದೆ. ಇದು ಆಗಬಾರ್ದು. ಅವುಗಳನ್ನು ಬದುಕಿಸುವುದರ ಜೊತೆಗೆ ರಸ್ತೆಗಳ ಅಗಲೀಕರಣ ಇರ್ಬೋದು, ಆಮೇಲೆ ಬಿಲ್ಡಿಂಗ್ಗಳ ಅಗಲೀಕರಣ ಇರ್ಬೋದು, ಈ ಕೆಲಸಗಳು ನಡಿಬೇಕು ಅಂತ ಹೇಳಿ ನಮ್ಮ ಒತ್ತಾಯವಾಗಿದೆ.